हेलो डियर स्टूडेंट वेलकम टू माय न्यू वीडियो हियर युवराज फ्रॉम युवी टॉक चैनल प्रिय विद्यार्थी ना यूट्यूब चैनल युवी टॉक निम्हे स्वागत सो डियर स्टूडेंट टुडे आई एम गोइंग टू एक्सप्लेन यू अबाउट दि हाउ टू गेट द ग्रामर मार्क्स इन ईजीली सो ईजी ना ग्रामर मार्क्स यहाँ तकबूद सो नानी डिस्कस फर्स्ट लैंग्वेज इंग्लिश सो नानी सेकंड लैंग्वेज इंग्लिश संबंधा वीडियो अपलोड यारू सेकंड लैंग्वेज स्टूडेंट्स आडियो नोड़बू सो अद डिस्क्रिप्शन बॉक्स अब लिंक अब नोड़को कनेक्ट मोबाइल सेकंड लैंग्वेज सो इवान निम्हे फर्स्ट लैंग्वेज स्टूडेंट्स के सो द फर्स्ट लैंग्वेज इंग्लिश सो हाउ मेनी ग्रामर मार्क्स आर देर इन द क्वेश्चन पेपर एंड हाउ यू गेट इट इज ईजीली सो ईजी वे टू गेट द ग्रामर मार्क्स सो टेंथ के संबंध पट्टे तुम्हें इंपॉर्टेंट टॉपिक एक्सप्लेन मार्ती सो जो सो ना चैनल इन यार सब्सक्राइब मैं दयु चैनल सब्सक्राइब मे सो जो वीडियो ना लिंक ना फ्रेंड्स को शेयर मे या साकु यूजफुल वीडियो सकते हैं नानी टॉक चैनल या नान केवल पर्टिक्युलर वन स्कूल अथवा वंदे क्ला रीति मकल नोड़को एक्सप्लेन मतलब सो इट्स हेल्प फॉर द एव्री वन सो इट इस अबाउट द नार्मल इट्स द सिटी स्कूल रूरल एरिया स्कूल इट विल हेल्प ऑल दम इट्स अबाउट गवर्नमेंट स्कूल और प्राइवेट स्कूल सो इट इट्स वेरी यूजफुल फॉर द ऑल द इंग्लिश मीडियम स्टूडेंट्स ओके नाउ लेट्स मूव ऑन द इंग्लिश ग्रामर फॉर 10th क्लास सो द फर्स्ट थिंग इज दैट स्टूडेंट्स यू नो दैट देर आर टोटल 100 मार्क्स एग्जाम्स आर एग्जाम क्वेश्चन पेपर इज देर फॉर यू फर्स्ट लैंग्वेज इंग्लिश के 100 मार्क्स के संबंध पट्टे क्वेश्चन पेपर इरुत्ते सो देर टेक्स्ट बुक क्वेश्चन बंदू यू विल गेट द 67 मार्क्स इन टेक्स्ट बुक सो इन टेक्स्ट बुक क्वेश्चन क्वेश्चन बंद टोटल 67 मार्क्स बरते सो बिगिनिंगली इट इस द 64 बट नाउ आई एम गोइंग टू एक्सप्लेन फॉर द रीसेंट Okay, before that, many videos are there in YouTube. So that could have old day. So you are going to make it through 67 marks one bit two on the textbook base, and English composition is the 14 marks, and the grammar vocabulary 19 marks. So total 100 marks are there. Modally, 67 marks come from the textbook, and English composition marks came from 14 marks came from the English composition, 19 marks came from the English grammar vocabulary. So total here 100 marks question paper are there for you for this year, Vidyarthigale. So now I will explain you about the how they are divided into the marks here okay let's see on the first one the textbook questions are there that there total 67 marks are there I told you already so in textbook questions total 67 marks are there so among them they are divided into the lessons poems and poetry okay these 67 marks divided into the lessons alli barutte jothegane poems kuda bandirutte poetry alli kuda so ellarigu divide agide even supplementary alli kuda kodkondene total 67 marks irutte vidyarthigale so 67 marks टेक्स्ट बुक बरते सो द मोस्ट इंपॉर्टेंट बंदू 33 मार्क्स आर देर फॉर ग्रामर पार्ट सो नानी अदन्न निमगे एक्सप्लेन मार्तिरोदु ग्रामर पार्टली हागाद्रे 33 मार्क्स अन्नु यावत्तु ईजियागि तगबहुदु ग्रामर अल्ली ऐ डिस्कस विथ मेनी आफ् द मेनी स्टूडेंट्स सो इवन रीसेंट आगि मैक्सिमम स्टूडेंट्स कमिंग टू मी सो सो देयर इज नो डिफिकल्ट अबाउट द लेसन्स एंड पोएम्स वी हैव द पेसिंग प्रॉब्लम अबाउट द इंग्लिश ग्रामर देन इट इस अ वेरी easy way to learn English antara helatartini nige yakantare through the my video you should learn English grammar also and this video is very important for your annual exam it's very easy this video can help you to get the easy marks so easy agina marks ni yavaru tagibodu exam alli nodane explain martta hogutini video dalli so 67 marks bittu I told you from the textbook base then what about 33 so ulidanta 33 marks na velu tagithivu antare nodi illi 33 marks alli ulidantadu English composition alli eshtu baruthe antu helidina nimge 24 ಬರ್ತಿದೆ ಸೋ ಹಾಗಾದ್ರೆ ಆ 24 ಮಾರ್ಕ್ಸ್ ಅನ್ನು ಎಲ್ಲಿ ಬರ್ತೀವಿ ಅಂತಾರೆ 5 ಮಾರ್ಕ್ಸ್ ಬಂದುಬಿಟ್ಟು ಲೆಟರ್ ರೈಟಿಂಗ್ ಅಲ್ಲಿ ಬರ್ತೀವಿ ವಿದ್ಯಾರ್ಥಿಗಳೇ ಹೌದಾ ಎಸ್ ಸಿ ಅಲ್ಲಿ 5 ಮಾರ್ಕ್ಸ್ ಬರುತ್ತೆ 10 ಆಯಿತು ಪ್ಯಾಸೇಜ್ ಅಲ್ಲಿ 4 ಮಾರ್ಕ್ಸ್ ಬರುತ್ತೆ ಎಷ್ಟು ಆಯಿತು 14 ಆಯಿತು ಹೌದಾ ಸಾರಿ 14 ಬಂದುಬಿಟ್ಟು ನಾನು ಹೇಳ್ತರ ಇಂಗ್ಲಿಷ್ ಕಾಂಪೋಸಿಷನ್ ಅಲ್ಲಿ 14 ಬರುತ್ತೆ ಸೋ ಈ ಇಂಗ್ಲಿಷ್ ಕಾಂಪೋಸಿಷನ್ ನಾನು ಹೇಳ್ತರ ಇಂಗ್ಲಿಷ್ ಕಾಂಪೋಸಿಷನ್ ಬಂದುಬಿಟ್ಟು ವಿದ್ಯಾರ್ಥಿಗಳೇ ಟೋಟಲ್ 14 ಮಾರ್ಕ್ಸ್ ಬರುತ್ತೆ ಸಾರಿ ಐ ಟೋಲ್ಡ್ ಬೈ ಮಿಸ್ಟೇಕ್ 24 ಅಂತ ಹೇಳ್ತಿದ್ದೆ ಅವಾಗಲೇ सो दट 14 बरते 14 ಅಲ್ಲಿ 5 ಲೆಟರ್ ರೈಟಿಂಗ್ ಬರುತ್ತೆ ಲೆಟರ್ ರೈಟಿಂಗ್ ಪರ್ಫೆಕ್ಟ್ ಆಗಲೇಬೇಕು ನೀವು ಸೋ ಯು ಶುಡ್ ಅಂಡರ್ಸ್ಟ್ಯಾಂಡ್ ದ ಆಫೀಷಿಯಲ್ ಲೆಟರ್ ಅಂಡ್ ಪರ್ಸನಲ್ ಲೆಟರ್ ಬರಿ ಯಾವುದು ಬರಿಬಹುದು ಇಟ್ಲ ಅಟ್ ಲೀಸ್ಟ್ ನಿಮಗೆ ಗೊತ್ತಿರಬೇಕು ಫ್ರಮ್ ಟು ಸಬ್ಜೆಕ್ಟ್ ಟು ರೆಸ್ಪೆಕ್ಟೆಡ್ ಸರ್ ಅಂಡ್ ವಿಲ್ ಮ್ಯಾಟರ್ ಅಲ್ಲಿ ಬರೆದು ಕೆಳಗೆ ಥ್ಯಾಂಕಿಂಗ್ ಅಂತ ಬರೆದು ನೀವು ರೈಟ್ ಸೈಡ್ ಅಲ್ಲಿ ಯು ಆರ್ ಸಿನ್ಸಿಯರ್ಲಿ ಫೇತ್ಫುಲ್ ಅಂತ ಬರೆದು ನೆಕ್ಸ್ಟ್ ಈ ಕಡೆ ನೀವು ಪ್ಲೇಸ್ ಮತ್ತು ಡೇಟ್ ಬರೆದು ಯು ವಿಲ್ ಗೆಟ್ ದ ಆಫೀಷಿಯಲ್ ಲೆಟರ್ ಆಗುತ್ತೆ ದೆನ್ ಫಸ್ಟ್ ಲೆಟರ್ ಜಸ್ಟ್ ಶುಡ್ ಮೆನ್ಷನ್ ದ ಫ್ರಮ್ ಅಡ್ರೆಸ್ ದೆನ್ ಯು ಶುಡ್ ರೈಟ್ ದ ಡಿಯರ್ ಫಾದರ್ ಡಿಯರ್ ಮದರ್ ದೆನ್ ಯು ಶುಡ್ ರೈಟ್ ದ ಮ್ಯಾಟರ್ ದೆನ್ ಯು ಗೋ ವಿತ್ ಥ್ಯಾಂಕಿಂಗ್ ಅಂತ ಏನು ಬರಲಿದೆ ಅಥವಾ ಕೊನೆಗೆ ಲಾಸ್ಟ್ ನಾವು 2 ಅಡ್ರೆಸ್ ಬರೀಬೇಕಲ್ಲಿ ಇದು ಲೆಟರ್ ರೈಟಿಂಗ್ ಬರಿಬೋದು ನೆಕ್ಸ್ಟ್ ಎಸ್ ಎ ಬರುತ್ತೆ ಆ್ಯಂಡ್ ಆಲ್ರೆಡಿ ಅಬೌಟ್ ದ ಎಸ್ ಎ ಆ್ಯಂಡ್ ಲೆಟರ್ ರೈಟಿಂಗ್ ಆಲ್ರೆಡಿ ಅಪ್ಲೋಡ್ 3-4 ವಿಡಿಯೋಸ್ ಸೊ ಎಸ್ ಎದಲ್ಲಿ ಎಕ್ಸ್ಪೆಕ್ಟೆಡ್ ಎಷ್ಯಸ್ ಆರ್ ಫ್ರಮ್ ದಿ ಅಬೌಟ್ ನ್ಯೂಸ್ ಪೇಪರ್ ಅಬೌಟ್ ಸೋಷಿಯಲ್ ಮೀಡಿಯಾ ಅಬೌಟ್ ಯೂಸ್ ಆಫ್ ದಿ ಇಂಟರ್ನೆಟ್ ಅಬೌಟ್ ದಿ ಕಂಪ್ಯೂಟರ್ ಅಬೌಟ್ ದಿ
ಪ್ರಿವೆನ್ಷನ್ ಆಫ್ ದಿ ಕೋವಿಡ್ 19 ಇರ್ಬೋದು, ಇಟ್ಸ್ ಅಬೌಟ್ ದ ಪಾಪ್ಯುಲೇಷನ್, ಇಟ್ಸ್ ಅಬೌಟ್ ದ ಎನ್ವೈರನ್ಮೆಂಟ್, ದೇರ್ ಆರ್ ಮೆನಿ ಎಕ್ಸ್ಪೆಕ್ಟೆಡ್ ಎಸ್ಸೇಸ್ ಆರ್ ದೇರ್ ಆಲ್ರೆಡಿ. ಐ ಅಪ್ಲೋಡ್ ದ ಟೂ ವಿಡಿಯೋಸ್ ಅಬೌಟ್ ದಿ ಎಸ್ಸೇಸ್, ಸೊ ನೀವು ಅದನ್ನು ಕೂಡ ನೋಡ್ಬೋದು ನನ್ನ ವಿಡಿಯೋದಲ್ಲಿ ಹೋಗಿ. ಜಸ್ಟ್ ನೀವು ಯೂಟ್ಯೂಬ್ ಹೋಗಿ ಯುಟ್ಯೂಬ್ ಗ್ರಾಮರ್ ಅಂತ ಟೈಪ್ ಮಾಡಿದ್ರೆ ಸಾಕಷ್ಟು ಮೋರ್ ದನ್ 60+ ವಿಡಿಯೋ ಸಿಗುತ್ತೆ. ಅದ್ರ ಲೆಟರ್ ರೈಟಿಂಗ್ ವಿಡಿಯೋ ಕೂಡ ಸಿಗುತ್ತೆ, ಅದು ನೋಡ್ಕೋಬಹುದು. ಎಸ್ಸಿ ವಿಡಿಯೋ ಸಿಗುತ್ತೆ, ಅಲ್ಲಿ ನೋಡಿ ಪ್ರಿಪೇರ್ ಆಗಬಹುದು. ಇವನ್ ಪ್ಯಾಸೇಜ್ ಏನ್ ಮಾಡ್ಕೊಂಡು ಡಿಸ್ಕಸ್ ಮಾಡಿದ್ದೀನಿ. ಸೊ ಇಲ್ಲಿ 4 ಮಾರ್ಕ್ಸ್ ಬಂತು, ಟೋಟಲ್ 14 ಮಾರ್ಕ್ಸ್ ಆಯ್ತು ವಿದ್ಯಾರ್ಥಿಗಳೇ. ಸೊ ನೀವು ಇಲ್ಲಿ ಲೆಟರ್ ರೈಟಿಂಗ್ ಎಸ್ಸಿ ಪ್ಯಾಸೇಜ್ ಪರ್ಫೆಕ್ಟ್ ಮಾಡಿದ್ರೆ 14 ಮಾರ್ಕ್ಸ್ ನಿಮ್ಗೆ ಬಂದ್ಬಿಡುತ್ತೆ 14 ಮಾರ್ಕ್ಸ್. ಓಕೆ, ದೆನ್ 19 ಮಾರ್ಕ್ಸ್ ಬರ್ತೀನಿ ನೆಕ್ಸ್ಟ್. ಸೊ ದೆನ್ ವಾಟ್ ಅಬೌಟ್ ದ ಅದರ್ 19 ಮಾರ್ಕ್ಸ್? ಸೊ ಈ 19 ಮಾರ್ಕ್ಸ್ ಅನ್ನು ಯಾವ ರೀತಿ ಡಿವೈಡ್ ಮಾಡಿರ್ತಾರೆ? ಸೊ ನೀವು ಮೊದಲನೇ ಕ್ವಶನ್ ನೋಡ್ತಿದ್ರೆ ಪೇರ್ ವರ್ಡ್ಸ್ ಅಂತ ಬರುತ್ತೆ. ಸೊ ದ ಫಸ್ಟ್ ಪೇರ್ ಆಫ್ ದಿ ವರ್ಡ್ಸ್ ಆರ್ ರೇಟ್ ಟು ಸೆಕೆಂಡ್ ಪೇರ್ ವರ್ಡ್ಸ್ ಇಸ್ ರಿಲೇಟೆಡ್. ಇದರಲ್ಲಿ 4 ಮಾರ್ಕ್ಸ್ ಬರುತ್ತೆ, ಯಾವಾಗಲೂ ಫಿಕ್ಸ್ ಕ್ವಶನ್ ಇರುತ್ತೆ 4 ಮಾರ್ಕ್ಸ್. ಇದರಲ್ಲಿ ಸಮ್ ಟೈಮ್ ದೇಕನ್ ಆಸ್ತ ಹೋಮೋಫೋನ್ಸ್ ಕೇಳ್ಬೋದು, ಸಮ್ ಟೈಮ್ ದೇಕನ್ ಆಸ್ತ ಹೋಮೋನಿಮ್ಸ್, ಸಮ್ ಟೈಮ್ ದೇಕನ್ ಸಿನೋನಿಮ್ಸ್ ಕೇಳ್ಬೋದು, ಆಂಟೋನಿಮ್ಸ್ ಕೇಳ್ಬೋದು, ಅಥವಾ ಈ ಥರ ನೌನ್ ಟು ಅಬ್ಜೆಕ್ಟಿವ್ ಇರುತ್ತೆ, ಅಥವಾ ನೌನ್ ಟು ವರ್ಬ್ ಬರುತ್ತೆ. ಯಾವ ರೀತಿ ಅಂತಾರೆ, ಪ್ರೋಗ್ರೆಸ್ ಪ್ರೋಗ್ರೆಸಿವ, ಪ್ರಾಫಿಟ್ ಪ್ರಾಫಿಟೇಬಲ, ಈ ಥರ ವರ್ಡ್ಸ್ ಬರುತ್ತೆ. ಇದ್ರೆ ಯಾವಾಗಲೂ 4 ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ಸೊ ನೀವು ಈಸಿಯಾಗಿ ಮಾರ್ಕ್ಸ್ ತಗೋಬಹುದು. ಇಲ್ಲಿ ಹೋಮೋಫೋನ್ಸ್ ಹೋಮೋನಿಮ್ಸ್ ಅರ್ಥ ಮಾಡ್ಕೊಂಬಿಟ್ರೆ 2 ಮಾರ್ಕ್ಸ್ ಬರುತ್ತೆ, ಆಂಟೋನಿಮಿಸ್ ಸಿನೋನಿಮ್ಸ್ ಅಲ್ಲಿ ಇಲ್ಲಿ ಬರುತ್ತೆ, ನೌನ್ ಟು ಅಬ್ಜೆಕ್ಟಿವ್ ಕೊಟ್ಟು ಬರುತ್ತೆ. ಇದು ಯಾವಾಗಲೂ 4 ಮಾರ್ಕ್ಸ್ ಫಿಕ್ಸ್ ಇರುತ್ತೆ, ಹೌದಾ? ಈ 19ನಲ್ಲಿ 4 ಮಾರ್ಕ್ಸ್ ಬಂದ್ಬಿಟ್ಟು ಫೇರ್ ವರ್ಡ್ಸ್ ಅಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಉಳಿದಂತ ಮಾರ್ಕ್ಸ್ ಬಂದ್ಬಿಟ್ಟು ನೋಡಿ, ಆಕ್ಟಿವೈಸ್ ಪ್ಯಾಸಿವೈಸ್ ಅಲ್ಲಿ ಫಿಕ್ಸ್ 1 ಮಾರ್ಕ್ಸ್ ಬರುತ್ತೆ. ಯಾವಾಗಲೂ ನಾನು ನಿಮ್ಗೆ ಕನ್ಫರ್ಮ್ ಹೇಳ್ತಿರೋದು, ನೀವು ಆಕ್ಟಿವೈಸ್ ಪ್ಯಾಸಿವೈಸ್ ಅಲ್ಲಿ ಫಿಕ್ಸ್ 1 ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟು ಫ್ರೇಮಿಂಗ್ ಕ್ವೆಶನ್ಸ್ ಅಲ್ಲಿ ಯಾವಾಗಲೂ 1 ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ನಿಮ್ಗೆ ಗೊತ್ತಿದೆ ಆಕ್ಟಿವೈಸ್ ಪ್ಯಾಸಿವೈಸ್ ಅನ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಒಂದು ಸೆಂಟೆನ್ಸ್ನ ಆಕ್ಟಿವೈಸ್ ಪ್ಯಾಸಿವೈಸ್ ಮಾಡಿದ್ರೆ ಯಾವ ರೂಲ್ಸ್ಗಳನ್ನು ಫಾಲೋ ಮಾಡಬೇಕಂತ. ನೆಕ್ಸ್ಟು ಫ್ರೇಮಿಂಗ್ ಕ್ವೆಶನ್. ಸೊ ಫ್ರೇಮಿಂಗ್ ಕ್ವೆಶನ್ಸ್ ಅಂತಾರೆ ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಅಲ್ಲಿ ಒಂದು ವರ್ಡ್ ಅಂಡರ್ಲೈನ್ ಮಾಡಿರ್ತಾರೆ. ಸೊ ಲೈಕ್ ಯಾವ ರೀತಿ ಅಂತಾರೆ, ಶಿ ವೆಂಟ್ ಟು ಮೈಸೂರು ಅಂತ ಇರುತ್ತೆ, ಮೈಸೂರು ಅಂಡರ್ಲೈನ್ ಮಾಡಿರ್ತಾರೆ. ದೆನ್ ವಿಚ್ ಇಸ್ ಅದು ಅಂಡರ್ಲೈನ್ ಮಾಡೋ ವರ್ಡ್ಗೆ ಕ್ವೆಶನ್ ಫ್ರೇಮ್ ಮಾಡೋದಿರುತ್ತೆ. ಸೊ ಹೇ ಡಿಡ್ ಶಿ ಗೋ ಅಂತ ನೀವು ಬರಿಬೋದು, ಅದು ಫ್ರೇಮಿಂಗ್ ಕ್ವೆಶನ್ಸ್ ಆಗುತ್ತೆ. ಅದು 1 ಮಾರ್ಕ್ಸ್ ಫಿಕ್ಸ್ ಇರುತ್ತೆ ಯಾವಾಗಲೂ. ನೆಕ್ಸ್ಟ್ ಕಂಬೈನ್ಡ್ ಟೂ ಟೂ ಅಂತ ಬರುತ್ತೆ, ಐದರ್ ಅವರ್ ಐದರ್ ಅವರ್ ಅಂತ ಅರ್ಥ ಸೆಂಟೆನ್ಸ್ ಬರೆಯೋದು. ಇಲ್ಲಿ 1 ಮಾರ್ಕ್ಸ್ ಯಾವಾಗಲೂ 100% ಬರುತ್ತೆ, 1 ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ 2 ಮಾರ್ಕ್ಸ್ ಇರುತ್ತೆ, ಇಟ್ಸ್ ಮೋಸ್ಟ್ ಇಂಪಾರ್ಟೆಂಟ್. ಸೊ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಭಾಳ ಈಸಿ ವೇಲಿ ಅರ್ಥ ಮಾಡಿಸ್ತೀನಿ ನಾನು. ಹಿಯರ್ ಯುಲ್ ಗೆಟ್ ದ 2 ಮಾರ್ಕ್ಸ್ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಅಲ್ಲಿ, ಇಟ್ಸ್ ಆಲ್ಸೋ ಫಿಕ್ಸ್ಡ್ ಮಾರ್ಕ್ಸ್. ನೆಕ್ಸ್ಟು ರಿಪೋರ್ಟರ್ ಸ್ಪೀಚ್ ಮೀನ್ಸ್ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಸ್ಪೀಚ್, ಹಿಯರ್ ಆಲ್ಸೋ ಯುಲ್ ಗೆಟ್ ದ 2 ಮಾರ್ಕ್ಸ್ ಫಿಕ್ಸ್ಡ್. ಆ್ಯಂಡ್ ನೆಕ್ಸ್ಟ್ ಕಂಪೌಂಡ್ ಆರ್ ಕಾಂಪ್ಲೆಕ್ಸ್. ಸೊ ಹಿಯರ್ ದ ಗಿವ್ ದ ಸಿಂಪಲ್ ಸೆಂಟೆನ್ಸ್ ಟು ಕಂಪೌಂಡ್ ಆರ್ ಕಂಪೌಂಡ್ ಟು ಕಾಂಪ್ಲೆಕ್ಸ್ ಆರ್ ಕಂಪೌಂಡ್ ಟು ಸಿಂಪಲ್. ಸೊ ಇದು ಕೂಡ 2 ಮಾರ್ಕ್ಸ್ ಬರುತ್ತೆ. ಹಿಯರ್ ನೋಡಲಿ, ನಾನು ನಿಮ್ಗೆ ಕೊಟ್ಟಿರೋದಿಲ್ಲಿ 9 ಮಾರ್ಕ್ಸ್ ಕಾಣಿಸ್ತಾ ಇದೆ ನಿಮಗೆ, ಹೌದಾ? ಇದು ಫಿಕ್ಸ್ಡ್ ಮಾರ್ಕ್ಸ್ ಯಾವಾಗಲೂ. ಇದು 9 ಮತ್ತು ಆಗಲೇ ನಾನು ನಿಮಗೆ ಫೇರ್ ವರ್ಡ್ಸ್ ಅಂತ ಇದೆ, ಅದು 4 ಮಾರ್ಕ್ಸ್. ಟೋಟಲ್ 13 ಮಾರ್ಕ್ಸು ಫಿಕ್ಸ್ಡ್ ಇರುತ್ತೆ ನಿಮಗೆ. ಈ 13 ಮಾರ್ಕ್ಸು ಎಲ್ಲಿ ಕೂಡ ಚೇಂಜ್ ಆಗಲ್ಲ, ಇದರಲ್ಲಿ ಯಾವುದು ಟಾಪಿಕ್ ಚೇಂಜ್ ಆಗಲ್ಲ. ಕಂಪೌಂಡ್ ಕಾಂಪ್ಲೆಕ್ಸ್ 2 ಫಿಕ್ಸ್, ರಿಪೋರ್ಟೆಡ್ ಸ್ಪೀಚ್ 2 ಮಾರ್ಕ್ಸ್ ಫಿಕ್ಸ್, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ 2 ಮಾರ್ಕ್ಸ್ ಫಿಕ್ಸ್, ಕಂಬೈನ್ 2 ಟು 1 ಮಾರ್ಕ್ಸ್ ಫಿಕ್ಸ್, ಪ್ರೀಮಿಂಗ್ ಕ್ವಶನ್ 1 ಮಾರ್ಕ್ಸ್ ಫಿಕ್ಸ್ ಬರುತ್ತೆ, ಆಕ್ಟಿವೈಸ್ ಪ್ಯಾಸಿವೈಸ್ 1 ಫಿಕ್ಸ್ ಬರುತ್ತೆ, ಮೇಲೆ ಫಸ್ಟ್ ಪೇರ್ ಮೇಲೆ ಸೆಕೆಂಡ್ ಪೇರ್ ಅಲ್ಲಿ ಬರುವಂಥದ್ದು 4 ಮಾರ್ಕ್ಸ್. ಮೀನ್ಸ್ 13 ಮಾರ್ಕ್ಸ್ ನೀವು ಫಿಕ್ಸ್ ಬಂದ್ಬಿಡ್ತೀವಿ ಇವಾಗ. ಅಂದರೆ ನಿಮಗೆ ಕಂಪೋಸಿಷನ್ 14, ಇಲ್ಲಿ 13, ಟೋಟಲ್ 27 ಮಾರ್ಕ್ಸ್ ಆಲ್ರೆಡಿ ನಿಮ್ಗೆ ಸಿಕ್ಬಿಡ್ತು, ಇದು ಫಿಕ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಉಳಿದಂಥದ್ದು ನಿಮಗೆ ಇನ್ನು 6 ಮಾರ್ಕ್ಸ್ ಬರುತ್ತೆ, ಹೌದಾ? 27 ಫಿಕ್ಸ್ ಆಯಿತು, ಇನ್ನು 6 ಮಾರ್ಕ್ಸು ಯಾವ ರೀತಿ ತೆಗೆದುಕೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ ನಾವು. ನೆಕ್ಸ್ಟ್ ಲೆಟ್ಸ್ ಮೂವ್ ಆನ್ ದ ನೆಕ್ಸ್ಟ್. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ವಿದ್ಯಾರ್ಥಿಗಳೇ, ನಾನು ನಿಮ್ಗೆ ಹೇಳ್ತಾ ಇದ್ದೆ ಆಲ್ರೆಡಿ. ಸೊ ಕಾಂಪೋಸಿಷನ್ ಮೇಲೆ 14 ಮಾರ್ಕ್ಸು, ಆಮೇಲೆ ಅದು ಬಂದಂಥ ನೆಕ್ಸ್ಟ್ ಗ್ರಾಮರ್ ಪಾರ್ಟಲ್ಲಿ ನಿಮ್ಗೆ 13 ಮಾರ್ಕ್ಸ್, 27 ಬಂದ್ಬಿಡ್ತೀವಿ. ಸೊ ನಾ ಲಾಸ್ಟ್ ಉಳಿದು 6 ಮಾರ್ಕ್ಸು, ಬಟ್ ದೀಸ್ 6 ಮಾರ್ಕ್ಸ್ ಆರ್ ವೆರಿ ಇಂಪಾರ್ಟೆಂಟ್. ಸೊ ದೀಸ್ 6 ಮಾರ್ಕ್ಸ್ ಕ್ವಶನ್ಸ್ ಆಸ್ಕೊಳೋದ್ರಿಂದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಸೊ ನಿಮ್ಮ ಕ್ವಶನ್ ಅವರು ಓಪನ್ ಮಾಡಿದ ತಕ್ಷಣ ಫಸ್ಟ್ 6 ಕ್ವಶನ್ಸ್ ಇದೇ ಇರುತ್ತೆ, 6 ಮಲ್ಟಿಪಲ್ ಚಾಯ್ಸು. ಸೊ ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲಿ ಯಾವ ಟಾಪಿಕ್ ಬರ್ಬೋದು ಅಂತಂದರೆ, ಇಲ್ಲಿ 6 ಕ್ವಶನ್ಸ್ಗೆ 6 ಟಾಪಿಕ್ ಅಲ್ಲ, ದೇರ್ ಆರ್ ಮೆನಿ ಟಾಪಿಕ್ಸ್ ಆರ್ ದೇರ್. ಈವನ್ ಸಮ್ ಟೈಮ್ ದೇ ಆರ್ ಗೋಯಿಂಗ್ ಟು ಆಸ್ಕ್ ವಿತ್ ಕ್ವಶನ್ಸ್, ದ ಆರ್ಟಿಕಲ್ಸ್ ಅಲ್ಲಿ ಕ್ವಶನ್ಸ್ ಕೇಳ್ಬೋದು, ಫಿಗರ್ ಸಸ್ಪೀಚ್ ಮೇಲೆ ಕ್ವಶನ್ಸ್ ಬರುತ್ತೆ, ಪಾರ್ಟ್ ಸಸ್ಪೀಚ್ ಮೇಲೆ ಕ್ವಶನ್ಸ್ ಬರ್ಬೋದು, ಪಾರ್ಟ್ ಸಸ್ಪೀಚಲ್ಲಿ ಅಡ್ಜೆಕ್ಟಿವ್, ಆಡ್ವರ್ಬ್, ಪ್ರಿಪೋಸಿಷನ್, ಕಂಜಂಕ್ಷನ್ಸ್ ಎಲ್ಲ ಬರುತ್ತೆ. ಸೊ ಕ್ವಶನ್ ಟ್ಯಾಗ್ ಅಲ್ಲಿ ಕ್ವಶನ್ಸ್ ಬರುತ್ತೆ. ಇದು 4 ಟಾಪಿಕ್ ಭಾಳ ಇಂಪಾರ್ಟೆಂಟು, ಆರ್ಟಿಕಲ್ಸು ಪರ್ಫೆಕ್ಟ್ ಆಗಲೇಬೇಕು ನೀವು, ಯಾಕಂದರೆ ಕ್ವಶನ್ಸ್ ಮ್ಯಾಕ್ಸಿಮಮ್ 99-100% ಬರೋ ಚಾನ್ಸ್ ಇರುತ್ತೆ. ಫಿಗರ್ ಸಸ್ಪೀಚಲ್ಲಿ ಯಾವಾಗಲೂ 100% ಕ್ವಶನ್ಸ್ ಬರುತ್ತೆ, ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಕ್ವಶನ್ಸ್ ಯಾವಾಗಲೂ ಪರ್ಫೆಕ್ಟ್ ಆಗಲೇಬೇಕು. ನೀವು ಪಾರ್ಟ್ಸ್ ಆಫ್ ಸ್ಪೀಚ್ ಪರ್ಫೆಕ್ಟ್ ಆದರೆ ನಿಮಗೆ ಅಡ್ಜೆಕ್ಟಿವ್, ಆಡ್ವರ್ಬ್, ಪ್ರಿಪೋಸಿಷನ್, ಕಂಡೀಷನ್ ಎಲ್ಲ ಕವರ್ ಆಗುತ್ತೆ. ಇಲ್ಲಿ ಕೂಡ ಯಾವಾಗಲೂ ಬರ್ತೀವಿ ಕ್ವಶನ್, ಕ್ವಶನ್ ಟ್ಯಾಗ್ ಕೂಡ ಫಿಕ್ಸ್ ಇರುತ್ತೆ, ಇಲ್ಲಿ ಕ್ವಶನ್ಸ್ ಬರ್ಬೋದು ನಿಮಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪ್ರಿಪೋಸಿಷನ್ಸ್, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಇದ್ರ ಮೇಲೆ ಕೂಡ ನಾನು ವೀಡಿಯೋ ಮಾಡಿದ್ದೀನಿ ಸಾಕಷ್ಟು. ಇಲ್ಲಿ ಬರಿಬೋದು ವರ್ಬ್ ಫಾರ್ಮಲ್ ಕ್ವಶನ್ಸ್ ಕೇಳ್ಬೋದು, ಅದು ಪ್ರೆಸೆಂಟ್ ಫಾರ್ಮ್, ಪಾಸ್ಟ್ ಫಾರ್ಮ್ ಅಂತ ಬರುತ್ತೆ. ಟು ಬಿ ಕೋಡ್ ಕೊಟ್ಟಿರ್ತಾರೆ ಒಂದು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಅಲ್ಲಿ, ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಬರುತ್ತೆ ಅದು ಕೂಡ. ಇಲ್ಲಿ ಕೂಡ ನೀವು ಮಾರ್ಕ್ಸ್ ತೆಗಿಬೋದು, ಜೊತೆಗೆ ಪ್ರಿಫಿಕ್ಸ್ ಆ್ಯಂಡ್ ಸಫಿಕ್ಸ್ ಅಲ್ಲಿ.
ಅಂತ ಬರುತ್ತೆ. ಕ್ಲೌಸ್ ಮೇಲೆ ಕೂಡ ಕ್ವಶನ್ಸ್ ಅರೈಸ್ ಆಗುತ್ತೆ ಯಾವಾಗಲೂ. ಸೊ ಇದ್ರ ಮೇಲೆ ಕೂಡ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಅರ್ಥ ಮಾಡ್ಕೋಬಹುದು. ನೆಕ್ಸ್ಟ್ ಕಂಜಕ್ಷನ್ ಅಂತ ಬರುತ್ತೆ, ಇದು ಕೂಡ ಪಾರ್ಟ್ಸ್ ಸ್ಪೀಚ್ ಅಲ್ಲಿ ಬರುತ್ತೆ, ಇಲ್ಲಿ ಕೂಡ ಅರ್ಥ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ರೈಮಿಂಗ್ ಅಂತ ಬರುತ್ತೆ. ಸೊ ಈ ರೈಮಿಂಗ್ ಅಲ್ಲಿ ಯಾವ ರೀತಿ ಕೇಳ್ತಾರೆ ಅಂತಾರೆ, ಒಂದು ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಕ್ವಶನ್ಸ್ ಕೊಟ್ಟು ಕೆಳಗಡೆ ನಾಲ್ಕು ವರ್ಡ್ ಕೊಟ್ಟಿರ್ತಾರೆ ಆಪ್ಷನ್ಸ್ ಅಲ್ಲಿ, ಆ ನಾಲ್ಕು ವರ್ಡ್ ಅಲ್ಲಿ ಒಂದು ವರ್ಡ್ ರೈಮಿಂಗ್ ಚೇಂಜ್ ಇರುತ್ತೆ. ಸೊ ರಾಂಗ್ ಇರುವಂತ ರೈಮಿಂಗ್ ವರ್ಡ್ ಅನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ತೀವಿ ವಿದ್ಯಾರ್ಥಿಗಳು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆಂಟೋನಿಮಿಸ್ ಅಂತ ಬರುತ್ತೆ, ಅಪೋಸಿಟ್ ವರ್ಡ್ಸ್ ಬರುತ್ತೆ. ನೆಕ್ಸ್ಟ್ ಪ್ರೆಸಲ್ ವರ್ಬ್ ಅಂತ ಬರುತ್ತೆ, ಇಲ್ಲಿ ಕೂಡ ಮಾರ್ಕ್ಸ್ ತೆಗಿಬಹುದು. ಅಗೇನ್ ಇಲ್ಲಿ ಗೆಟ್ ದ ಮಾಡೆಲ್ಸ್ ಅಂತ ಬರುತ್ತೆ, ಮಾಡೆಲ್ಸ್ ಅಲ್ಲಿ ಇವನ್ ಯು ಗೆಟ್ ದ ಮಾರ್ಕ್ಸ್ ಇನ್ ದ ಮಾಡೆಲ್ಸ್. ನೆಕ್ಸ್ಟ್ ಇಡಮ್ಸ್ ಅಂಡ್ ಪ್ಲೇಸ್ ಅಂತ ಬರ್ತಿದ್ದಾರೆ, ಇಲ್ಲಿ ಕೂಡ ಮಾರ್ಕ್ಸ್ ತೆಗಿಬಹುದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು ಸೇಮ್ ವರ್ಡ್ಸ್ ಯೂಸ್ ಇನ್ ಡಿಫ್ರೆಂಟ್ ಫಾರ್ಮ್ ಅಂತ ಬರುತ್ತೆ. ಸೊ ಇದು ಯಾವ ರೀತಿ ಅಂತಾರೆ, ಸೇಮ್ ವರ್ಡ್ಸ್ ಯೂಸ್ ಇನ್ ಡಿಫ್ರೆಂಟ್ ಫಾರ್ಮ್ ಅಂತಾರೆ. ದೇ ಗಿವನ್ ಒನ್ ವರ್ಡ್ ಲೈಕ್ ರನ್ ಅಥವಾ ಬೇರೆ ಒಂದು ಯಾವುದೋ ವರ್ಡ್ ಕೊಡ್ತಾರೆ, ಆ ವರ್ಡ್ ಕೊಟ್ಟು ಆ ದ್ಯಾಟ್ ವರ್ಡ್ ಯು ಶುಡ್ ಯೂಸ್ ಇನ್ ಬೋತ್, ಆ ವರ್ಡ್ ನೀವು ನೌನ್ ಅಂತ ಯೂಸ್ ಮಾಡಬೇಕು ಮತ್ತೆ ವರ್ಬ್ ಅಂತ ಬಳಸಬೇಕು, ಈ ತರ ಒಂದು ಬರ್ತಿದೆ ಅರ್ಥ ಇಲ್ಲಿ. ಸೊ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ನಾವು ಇವಾಗ ಏನು ಹೇಳಿದ್ರಲ್ಲ, ಅದು ಆಂಟೋನಿಮ್ಸ್ ಇರ್ಬೋದು, ಪ್ರೆಸಲ್ ವರ್ಬ್ ಇರ್ಬೋದು, ಮಾಡೆಲ್ಸ್ ಇರ್ಬೋದು, ಇಡಿಯಮ್ಸ್ ಅಂಡ್ ಫ್ರೇಸ್ ಇರ್ಬೋದು, ಸೇಮ್ ವರ್ಡ್ ಯೂಸ್ ಇನ್ ದ ಡಿಫ್ರೆಂಟ್ ಫಾರ್ಮ್ ಇರ್ಬೋದು, ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಇರ್ಬೋದು, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಇರ್ಬೋದು, ಪಾರ್ಟ್ಸ್ ಆಫ್ ಸ್ಪೀಚ್ ಇರ್ಬೋದು, ಪ್ರಿಪೋಸಿಷನ್ಸ್ ಇರ್ಬೋದು, ಕ್ವಶನ್ ಟ್ಯಾಗ್ ಇರ್ಬೋದು, ಪ್ರಿಫಿಕ್ಸ್ ಸಫಿಕ್ಸ್. ಆಲ್ಮೋಸ್ಟ್ ಐ ಹ್ಯಾವ್ ಮೇಡ್ ದ ವಿಡಿಯೋ ಆನ್ ಆಲ್ ದೀಸ್ ಟಾಪಿಕ್ಸ್, ಎಲ್ಲ ಒಂದು ಟಾಪಿಕ್ಸ್ ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು ಈಗಾಗಲೇ. ಸೊ ನೀವು ಅದನ್ನ ನೋಡಿ ಅರ್ಥ ಮಾಡ್ಕೋಬಹುದು. ಇವನ್ ಇಫ್ ಯು ಹ್ಯಾವ್ ಡೌಟ್ ಯು ಶುಡ್ ಕಮೆಂಟ್ ಮೀ ಇನ್ ದ ಕಮೆಂಟ್ ಬಾಕ್ಸ್ ಅಲ್ಲಿ ಕ್ವಶನ್ಸ್ ಕೇಳ್ಬೋದು. ಜೊತೆಗೆ ಅಟ್ ದ ಎಂಡ್ ಯು ದ ಅವರ್ ವಾಟ್ಸಪ್ ನಂಬರ್, ಇವನ್ ಯು ಶುಡ್ ಕಾಂಟ್ಯಾಕ್ಟ್ ಆನ್ ದ ವಾಟ್ಸಪ್ ಆಲ್ಸೋ. ನೀವು ವಾಟ್ಸಪ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ನಮಗೆ. ಆ್ಯಂಡ್ ಯು ಹ್ಯಾವ್ ದ ವಾಟ್ಸಪ್ ಗ್ರೂಪ್ಸ್, ನಮ್ದು ಇಂಗ್ಲೀಷ್ ಗ್ರಾಮರ್ ಗ್ರೂಪ್ಸ್ ಇದೆ, ನೀವು ಅಲ್ಲಿ ಕೂಡ ನೀವು ಜಾಯ್ನ್ ಆದರೆ, ನಮ್ಮ ಗ್ರೂಪ್ಸ್ ಬಂದು ಜಾಯ್ನ್ ಆದರೆ ನಾವು ನೆಕ್ಸ್ಟ್ ಬರುವಂಥ ಎಲ್ಲ ವೀಡಿಯೋಸು ಅಲ್ಲಿ ನಾವು ಶೇರ್ ಮಾಡ್ತಾ ಇರ್ತೀವಿ, ಅಲ್ಲಿ ಕೂಡ ಈಸಿಯಾಗಿ ಮಾಡ್ಬೋದು. ಅದಕ್ಕಿಂತ ಬೆಟರ್ ಅಂದರೆ ಯು ಶುಡ್ ಸಬ್ಸ್ಕ್ರೈಬ್ ಮೈ ಚಾನಲ್. ನಾನು ಸಬ್ಸ್ಕ್ರೈಬ್ ಮಾಡ್ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ, ಜೊತೆಗೆ ಆಲ್ರೆಡಿ ಅಪ್ಲೋಡ್ ಅಂತ ಎಲ್ಲ ವೀಡಿಯೋಸ್ ಕೂಡ ನಿಮ್ಗೆ ಸಿಗುತ್ತೆ, ಜೊತೆಗೆ ನಿಮ್ಮ ಫ್ಯೂಚರ್ ಬರುವಂಥ ಎಲ್ಲ ನ್ಯೂ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮ್ಗೆ ಸಿಗುತ್ತೆ. ಸೊ ನಿಮ್ಗೆ ಈ ವಿಡಿಯೋ ಲೈಕ್ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಜೊತೆಗೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದು ಕೂಡ ಸಾಕಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು, ಸಾಕಷ್ಟು ಕ್ವಶನ್ ಮಾಡಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ, ಅದು ಕೂಡ ನೆಕ್ಸ್ಟ್ ಏನೋ ಅಪ್ಲೋಡ್ ಮಾಡ್ತೀವಿ. ಸೊ ದಯವಿಟ್ಟು ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ.